ಒಬ್ಬರು ಕೂಡ ಇಲ್ಲಿ ನಾಟ್ ಮಾಡಿ ಬೇಸ್ ಮಾಡ್ಕೊಂಡಿರೋದು ಐಕಾನಿಕ್ ಅವರು ಓಪಿ ಹೆಡ್ ಶಾಟ್ ಇದೆ ನೆಕ್ಸ್ಟ್ ಲೆವೆಲ್ ಎರಡು ನಾಟ್ ಓಪಿ ಸೂಪರ್ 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 ಗೈಸ್ ಯು ಕ್ಯಾನ್ ಬೀಟ್ ಮೀ ಓಪಿ ಅಂತಾನೆ ಹೇಳ್ಬೋದು ನೆಕ್ಸ್ಟ್ हेलो गेमर्स एल्लरिगू नमस्कार नान निम्म चेतन कुमार मातादुत्तिरोदु एंड इन गेम नेम बंदु सीके बॉस फाइट अंत एंड एनु हेळक होरटिदीनि अंतंद्रे सो नम्म चानल अल्ली नडियो टूर्नमेंट एल्ल फ्री आगिरुत्ते यावदे तर एंट्री फीस इरल्ल ईग नडेयुत्तिरो गिल्ड वॉर अल्ली कूड अष्टे तुंबा स्लॉट्स खाली इदे एंड नीवु कूड जॉइन आगबहुदु सो हेंगे जॉइन आगबेकु हेगे माडबेकु अंत नानु हेळ्कोड्तीनि अदक्के मुंचे केलवोंदु डीटेल्स हेळ्तीनि एनप्प अंतंद्रे सो टूर्नमेंट प्राइस फॉर बंदु 5000 रूपाय अदु टॉप 1 टॉप 2 टॉप 3 डिवाइड आगुत्ते एंड तुंबा स्लॉट बेरे खाली इरुत्ते एंड यूट्यूब अल्ली नावु लाइव इल्ल सो ऐनिक लाइव इला रीजन ऐसे एंड स्वल्प दिन वर्गू वीडियोस अपलोड मातीन टूर्नमेंट वीडियो एंड रूटर ऐप लिंक डिस्क्रिप्शन को सो के होगी रूटर ऐप लिंक डाउनलोड मोली डाउनलोड मे साकु अब नन आटोमेटिक फॉलो को सो नहीं प्रोफाइल चेक फॉलो बंद इन रूटर ऐपल तुम टूर्नमेंट मे एंड आक्चुअली नमेंगे यहाँ स्पॉन्सर नाम को दुडना ना टूर्नमेंट के कन्वर्ट माता इन तुम टूर्नमेंट माती फ्री आगे बनी जॉइन आगे यहाँ रिजिस्टर मे डिस्कॉर्ड लिंक कूड़ा कोट्टी डिस्क्रिप्शन अल्ल क्लिक नम डिस्कॉर्ड कर्क अल्ली केशव अंतिरुत्ताने सो नहीं हाय केशव अंत हाकिद्रे साकु केशव निम्गे हेळ्कोड्ताने याव तर सो रिजिस्ट्रेशन माड्कोबेकु अंत हेळि एंड इन्नु तुंबा वीडियोस बर्ता इरुत्ते इन्नोंदु नम्मदु बन्नी 314 चानल अंत इदे आ चानल डिस्क्रिप्शन अदु कूड कोट्टिरुत्तीनि आ चानल फॉलो माडि सब्सक्राइब माड्कोळ्ळि अल्ली लाइव इट्टिरुत्तीनि एंड बन्नि गैस वीडियो कडे होगोण ओ माय गॉड अदक्कू मुंचे नीवेनु नम्म चानल होसबरागिद्रे लाइक माडि शेर माडि एंड सब्सक्राइब मरिबेडि बेल ऐकान आल नोटिफिकेशन आन सेट माड्कोळ्ळि एंड बन्नि गैस वीडियो कडे होगोण ओंदु स्मॉल इंट्रो जोतेगे ಬೆಳೆಸಿದಲ್ಲ ಬೆಳೆದಿದ್ದು ನುಗ್ಗಿದ್ ನಾವು ಹೊಡೆದಿದ್ ನಾವು ಬೆಂಕಿ ಹಚ್ಚಿದ್ ನಾವು ಅದ್ರಲ್ಲಿ ಬೇಳೆ ಬೇಯಿಸ್ಕೊಂಡು ತಿಂದೋರ್ ನೀವು ಅಂಕಲ್ ನ ಹೊಡಿತೀನಿ इवतना मैच नोड़े सो ओएस लेजेंड वर्सेस नवयुग सो ओएस गेमर्स ओएस लेजेंड एंड ओएस गेमर एंड ओएस एति एंड ओएस आइकॉनिक एंड कड़े नोड़े मिस्टर ब्लडी फ्रम नवयुग एंड अलोक एंड अवि एंड यू कैन बीट मी सो इोड़े सो एला कनेक्ट आयता ओके लिमिटेड एम ओएस कॉम्पिटेटिव मोड ओके डन ओके बोथ रेडी एंड गाइस टूर्नमेंट बंदू 5000 रूपये प्राइस पूल सो इे तर टूर्नमेंट इन मुंदे नडीता होते ओके स्टार्ट गाइस इल्ली बोथ रेडी अंत हाकिद्रे स्टार्ट अंत हाकिद्रु एंड इदे तर टूर्नमेंट नडीता इरुत्ते नीवेनादरू अदक्कू मुंचे नम्म चानल होसबरु आगिद्रे सब्सक्राइब माड्कोळ्ळि एंड बेल ऐकान आन माड्कोळ्ळि एंड रूटर ऐप अल्ली फॉलो कोडि रूटर ऐप अल्ली मेन नडेयोदु सो रूटर ऐप अल्ली नावु यूट्यूब अल्ली लाइव इल्ल आक्चुअली एंड नावु रूटर ऐप अल्ली जास्ति लाइव माडोदु सो बेग बेग ब्रो ಸ್ವಲ್ಪ ಜನಕ್ಕೆ ಓಪನ್ ಆಗ್ತಿಲ್ಲ ರೂಟರ್ ಲಿಂಕ್ ಓಪನ್ ಆಗ್ತಿಲ್ವಾ ಓಪನ್ ಆಗ್ತಿಲ್ಲ ಅಂತ ಪಿನ್ ಮಾಡಿರೋದು ಕಳಿಸಿ ಅಂತ ಹೇಳ್ತಾರೆ ನಾನು ಮತ್ತೆ ಬೇರೆ ಲಿಂಕ್ ಒಂದು ನಿಮಿಷ ಇರಿ ಬ್ರೋ ನಾನು ಆಗ್ತಾ ಇದೀನಿ ನಿಮಗೆ ಅಂಡ್ ಈ ಕಡೆ ಗೇಮ್ ಕಡೆ ಬಂದ್ಬಿಡಿ ಬ್ರೋ ಎಸ್ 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 ಐ ಆಮ್ ಬ್ಯಾಕ್ ಟು ದಿ ಗೇಮ್ ಓಕೆ ಇಲ್ಲಿ ನಾವು ನೋಡ್ತಾ ಇದೀವಿ ಈಗ ಟೀಮ್ ನವಯುಗನ ಓಕೆ ನವಯುಗ ಕೂಡ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಾ ಇಲ್ಲ ನವಯುಗ ಕಡೆಯಿಂದ ಒಂದು ಓಲ್ಡ್ ಅಪ್ ಅಂಡ್ ಓಲ್ಡ್ ಅಂತಾನೆ ಹೇಳ್ಬೋದು ಓಕೆ ಇಲ್ಲಿ ನೋಡೋಣ ಗೇಮರ್ ಅವರು ಏನು ಮಾಡ್ತಾರೆ ಓಕೆ ಗೇಮರ್ ಅವರು ಕೂಡ ಫಿನಿಶ್ ಶಾಟ್ಸ್ ತಗೋತಾ ಇದ್ದಾರೆ ಒಂದು ಒಳ್ಳೆ ನಾವು ಕೂಡ ಇದೆ ಗೇಮರ್ ಅವರ ಕಡೆ ಲೆಜೆಂಡ್ ಅವರು ಕೂಡ ಕಂಪ್ಲೀಟ್ ಆಗಿ ಫಿನಿಶ್ ಮಾಡ್ಕೊಂಡಿರೋದು ಅಲೋಕ್ ಅವರು ಕೂಡ ಇಲ್ಲಿ ಲೆಜೆಂಡ್ ಅವರು ಫಿನಿಶ್ ಮಾಡ್ಕೊಂಡಿದ್ದಾರೆ ಅವಿ ಅವರು ಏನು ಮಾಡ್ತಾರೆ ನೋಡ್ತಾನೆ ಅವಿ ಅವರು ವೇಟ್ ಮಾಡ್ತಾ ಇದ್ದಾರೆ ಓಕೆ ಇಲ್ಲೂ ಕೂಡ ಮೇಲ್ಗಡೆ ಎನಿಮೀಸ್ ಇದ್ದಾರೆ ಇವ್ರು ಕ್ಯಾನ್ ಬೀಟ್ ಮೇತ್ರ ಕೂಡ ಶಾರ್ಟ್ಸ್ ತಗೊಂಡ್ರು ಒಂದು ಒಳ್ಳೆ ಡ್ಯಾಮೇಜ್ ಒಂದು ಒಳ್ಳೆ ಅದ್ಭುತವಾದ ಡ್ಯಾಮೇಜ್ ಅಂತಾನೆ ಹೇಳ್ಬೋದು ಇಲ್ಲಿ ಫುಲ್ ರಶ್ ಆಗ್ತಾರೆ ಓಕೆ ನೇಡ್ಸ್ ಕೂಡ ಬರ್ತಾ ಇದೆ ನೇಡ್ಸ್ ಡ್ಯಾಮೇಜ್ ಯಾರಿಗಾದ್ರೂ ಆಗುತ್ತಾ ನೇಡ್ಸ್ ಬೀಳುತ್ತಾ ಅಂತ ನೋಡಬೇಕು ಓಕೆ ಇಲ್ಲೂ ಕೂಡ ಫುಲ್ ಲಿಫ್ಟ್ ಇದ್ದಾರೆ ಅವರು ಹೌದು ಇಲ್ಲಿ ನೋಡ್ತಾ ಇದ್ರೆ ಅಲೋಕೋರು ಕೂಡ ಇಲ್ಲಿ ಕಂಪ್ಲೀಟ್ ಆಗಿ ಡೌನ್ ಅಪ್ ಮಾಡುವ ಸಾಧ್ಯತೆ ಕೆಳಗಿದ್ರೆ ಹೌದು ಒಂದು ನಾಕ್ ಇನ್ನೊಂದು ನಾಕ್ ತಗೊಂಡಿದ್ದಾರೆ ಅಲೋಕೋರು ಕ್ರೇಜಿ ನಾಕ್ ಗೇಮರ್ ಅವರು ಕೂಡ ನಾಕ್ ಆಗಿದ್ದಾರೆ ಐಕಾನಿಕ್ ಅವರು ಕೂಡ ನಾಕ್ ಆಗಿರೋದು ಇಲ್ಲಿ ಕ್ರೇಜಿ ಗೇಮ್ ಪ್ಲೇ ಅಂತಾನೆ ಹೇಳ್ಬೋದು ಅವಿ ಅವರು ಕೂಡ ಓಪಿ ಹೆಡ್ ಶಾಟ್ ಬೈ ಎತಿ ಇಲ್ಲಿ ಓಪಿ ಹೆಡ್ ಶಾಟ್ ಅಂತ ಮಾಡಿದ್ರು ಎತಿ ಅವರು ಕೂಡ ಒಂದು ಒಳ್ಳೆ ಹೆಡ್ ಶಾಟ್ ಇತ್ತು ಒಂದು ಕಂಪ್ಲೀಟ್ ಕೂಡ ಫಿನಿಶ್ ಮಾಡ್ಕೊಂಡಿದ್ದಾರೆ ಫಸ್ಟ್ ರೌಂಡ್ ಅಲ್ಲಿ ಸಿಂಗೆ ಬ್ರೋ ಎತಿ ಅವರು ಮುಂದೆ 1v3 ಸಿಚುಯೇಷನ್ ಎಸ್ ಅಲೋಕ್ ಇದ್ದಾರೆ ಅವಿ ಇದ್ದಾರೆ ಅಂಡ್ ಯು ಕಾಂಟ್ ಬೀಟ್ ಮೀ ಓ ಇವರೆಲ್ಲ ತುಂಬಾ ಡ್ಯಾಮೇಜ್ ಅಂತ ಇದ್ದಾರೆ ಕ್ರೇಜಿ ನಾಕ್ ಅಂತ ಹೇಳಬಹುದು ಇವರೇ ಕಂಪ್ಲೀಟ್ ಮಾಡ್ತಾರ ಕ್ರೇಜಿ ನಾಕ್ ಇಲ್ಲಿ ಕಂಪ್ಲೀಟ್ ತಗೋತಾರ ಹೌದು ಇನ್ನೊಂದು ಕಿಲ್ ಕೂಡ ತಗೊಂಡ್ರು ಕ್ರೇಜಿ ಅಲಗೋನೋ ಕೂಡ ತಗೊಂಡಿದ್ದಾರೆ ಓ ನೆಕ್ಸ್ಟ್ ಲೆವೆಲ್ ಡ್ಯಾಮೇಜ್ ಬ್ರೋ ಇದು ನೆಕ್ಸ್ಟ್ ಲೆವೆಲ್ ಡ್ಯಾಮೇಜ್ ಮಾತ್ರ ಕಿಂಗ್ ಫಿಷರ್ ಅಲ್ಲೇ ಕೊಡ್ತಾ ಇದ್ದಾರೆ ಇವರು ಓಕೆ ನೇಡ್ ಮಾಡ್ತಾ ಇದ್ದಾರೆ ಏನಾದರೂ ಮ್ಯಾಜಿಕ್ ಆಗುತ್ತೆ ನೇಡಿಂದ ಓ
ನಾಲ್ಕು ಜನ ನಿನ್ ಮುಂದೆ ಏನಾದ್ರು ಸಿಕ್ಕಿದ್ರೆ ನಾಲ್ಕು ಕ್ಲಿಯರ್ ಮಾಡ್ಕೊಂಡು ಹೋಗ್ತೀವಿ ನೀಡಲ್ಲಿ ಅಂತೇಳಿ ಲಿಂಕ್ ಶೇರ್ ಮಾಡಿದ್ರಾ? ಹಾ ಮಾಡಿದೀನಿ ಬ್ರೋ, ನಿತ್ಯ ಹೇಳಿದೀನಿ, ಅವನಿಗೆ ಹಾಕಿದೀನಿ, ನಿಮ್ಗೆ ಬರುತ್ತೆ ನೋಡಿ ಒಂದು ನಿಮಿಷದಲ್ಲಿ. ಗೈಸ್ ವೇಟ್ ವೇಟ್ ವೇಟ್, ಶಿವ ಶಿವ ಬ್ರೋ ಹಾಯ್. ಆ್ಯಂಡ್ ಇದು ದಯವಿಟ್ಟು ಫಾಲೋ ಆಗಿ ಟಕ ಟಕ್ಕ ನನಗೆ. ಆ್ಯಂಡ್ ಓ ಎಸ್ ಗೇಮರ್ ಟೀಮ್ ನೋಡಿದ್ರೆ, ಸೊ ಇವರು ಪ್ರತಿದಿನ ನಮ್ಮ ಚಾನಲಲ್ಲಿ ಫುಲ್ ಮ್ಯಾಪ್ ಇದು ಫುಲ್ ಮ್ಯಾಪ್ಗೆ ಪ್ರಾಕ್ಟೀಸ್ ಮಾಡೋಕ್ಕೆ ವೇಟ್ ಮಾಡ್ಕೊಂಡಾದರೂ ಸ್ಕ್ವಾಡ್ ಎಂಟ್ರಿ ಎತ್ಕೊಂಡ್ಬರ್ತಾರೆ. ಆ್ಯಂಡ್ ತುಂಬಾ ಇಂಟ್ರೆಸ್ಟ್ ಇರೋ ಟೀಮ್ ಅಂತ ಹೇಳ್ಬೋದು ಇದು. ಆ್ಯಂಡ್ ನನಗೆ ಈ ಥರ ಟೀಮ್ಸ್ ಎಲ್ಲ ಇಷ್ಟ ಆಗುತ್ತೆ, ಆ್ಯಂಡ್ ಸಪೋರ್ಟ್ ಕೂಡ ಕೊಡೋಕೆ ಇನ್ನೂ ಇಷ್ಟ ಆಗುತ್ತೆ. ಆ್ಯಂಡ್ ನೋಡೋಣ, ಸೊ ಓ ಎಸ್ ಗೇಮರ್ಸ್ ಯಾವ ಥರ ಆಡ್ತಾರೆ ಅಂತೇಳಿ. ಆ್ಯಂಡ್ ಇಲ್ಲಿಂದ ನೋಡೋದ್ರೆ ನಮ್ಮ ಆಗಿಬ್ರು ಅವರು ಸೊ ಕಾಮೆಂಟ್ರಿ ಕೊಡ್ತಾರೆ ನೆಕ್ಸ್ಟ್ ಲೆವೆಲ್ ಅವ್ರ ವಾಯ್ಸ್ ಅಲ್ಲಿ. ಸೊ ಕೇಳಿ ಗೈಸ್, ಗೈಸ್ ಓಕೆ ನೋಡ್ತೇ ನಾನು ಅವಿಯವ್ರು ನೋಡ್ತಿದ್ದೆ, ಅವಿಯವ್ರು ವೆಯ್ಟ್ ಮಾಡ್ತಾ ಇದಾರೆ ಇಲ್ಲಿ. ಯಾಕಂದ್ರೆ ಅವಿಯವ್ರು ವೆಯ್ಟ್ ಮಾಡ್ತಾ ಇರೋದು ಜಸ್ಟ್ ಹೆಡ್ ಶಾಟ್ ಹೊಡೆಗೆ ಒನ್ ಟ್ಯಾಪ್ ಏನಾದ್ರು ನೋಡಕ್ ಸಿಗುತ್ತೆ ನಮ್ಗೆ, ಒನ್ ಟ್ಯಾಪ್ ಏನಾದ್ರು ನೋಡಕ್ ಸಿಗುತ್ತಾ? ವೆಯ್ಟ್ ಗೈಸ್ ಲಿಂಕ್, ಓಕೆ ಲಿಂಕ್. ಅಂಡ್ ಗೈಸ್, ನೀವೇನಾದ್ರು ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಹೊಸಬ್ರು ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಆನ್ ಮಾಡ್ಕೊಳ್ಳಿ. ಆ್ಯಂಡ್ ಸಿ ಕೆ ಇ ಸ್ಪೋರ್ಟ್ಸ್ ಅಂತ ಯೂಟ್ಯೂಬ್ ಚಾನಲ್ ಐತೆ, ಅಲ್ಲೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಕೊಡಿ. ಆ್ಯಂಡ್ ಅದಕ್ಕೂ ಮುಂಚೆ ನೀವು ರೂಟರ್ನ ಫಾಲೋ ಕೊಡಿ, ಅಲ್ಲೆಲ್ಲ ಟೂರ್ನಮೆಂಟಿಂದ ಅವ್ರು ನಮಗೆ ದುಡ್ಡು ಕೊಡ್ತಾರೆ, ನಾವು ಆ ಟೂರ್ನಮೆಂಟ್ ಮಾಡ್ತಾ ಇರ್ತೀವಿ. ಆ್ಯಂಡ್ ಸೊ ಐ ಥಿಂಕ್ ಇಲ್ಲಿ ಜೋನ್ ಕೊನೆ ಜೋನ್ವರೆಗೂ ಫೈಟ್ ತಗೋತಾರೆ ಅನ್ಕೋತೀನಿ, ಅಲ್ಲಿವರೆಗೂ ಫೈಟ್ ತಗೊಳ್ಳಲ್ಲ ಅನ್ಕೋತೀನಿ. ಹೌದು, ಇವ್ರು ಲಾಸ್ಟ್ ಝೋನ್ ತನಕ ವೇಟ್ ಮಾಡ್ತಾ ಇದಾರೆ. ಬಿಕಾಸ್ ಯಾಕಂದ್ರೆ ಇಲ್ಲಿ 1-0 ಆಗಿದೆಯಲ್ಲ ಫಸ್ಟ್ ಇಂದ ಇವ್ರಿಗೆ ಗೊತ್ತು. ಸೊ ಇನ್ನೂ ಸ್ವಲ್ಪ ಅವ್ರಿಗೆ ಬಿಟ್ಕೊಟ್ರೆ, ನಾವು ಬ್ಲೈಂಡ್ ರಶ್ ಮಾಡಿದ್ರೆ ಸ್ವಲ್ಪ ನಮಗೆ ಫಾಲ್ಟ್ ಆಗುತ್ತೆ ಅಂತ ಒಂದ್ ವೇಳೆ ಮೈಂಡ್ ಗೇಮ್ ಅಂತಾನೆ ಹೇಳ್ಬೋದು. ಗೇಮ್ ಸೆನ್ಸ್ ಹಂಗೆ ಇದೆ. ಓಕೆ ನೋಡೋಣ, ಇಲ್ಲಿ ಎಚ್ಚಿಯವ್ರು ಏನಾದ್ರು ಹೆಡ್ ಶಾಟ್ ತಗೋತಾರಾ? ಎಸ್, ವೈಟಿಂಗ್ ಅಲ್ಲಿ ಇದ್ದೆ. ಎಚ್ಚಿಯವ್ರು ಏನಾದ್ರು ಹೆಡ್ ಶಾಟ್ ತಗೋತಾರೆ? ಎಚ್ಚಿಯವ್ರು ಕ್ರೇಜಿ ನಾಕ್, ಇಲ್ಲಿ ನೆಕ್ಸ್ಟ್ ಲೆವೆಲ್ ನಾಕ್ ಇರೋದು. ಯು ಕ್ಯಾನ್ ಬೀಟ್ ಮೇ ಅವ್ರು ಕೂಡ ಒಂದು ನಾಕ್ ತಗೊಂಡಿದ್ದಾರೆ, ಕ್ರೇಜಿ ನಾಕ್. ಅಲೋಕ್ ಅವರು ಕೂಡ ಇಲ್ಲಿ ಶಾರ್ಟ್ಸ್ ನ ತಗೋತಾ ಇದಾರೆ. ಅಲೋಕ್ ಅವರ ಮುಂದೆ ಕೂಡ ಅವರು ಒಂದೇ ಮುಂದೆ ಡೌನ್ ಆಗುವ ಯತ್ನ. ಹೌದು, ಇಲ್ಲಿ ಕ್ರೇಜಿ ನಾಕ್ ಅಂತ ಹೇಳ್ಬೋದು. ಇಲ್ಲಿ ಕ್ರೇಜಿ ನಾಕ್, ಕ್ರೇಜಿ ನಾಕ್, ಇಲ್ಲಿ ಕೂಡ ಕಂಪ್ಲೀಟ್ ಫಿನಿಶ್ ಕೂಡ ಆಗಿರೋದು. ಓ ಇನ್ನೇನ ನೋಡೋಣ. ಓಕೆ, ಬ್ಲಡ್ ಅವರು ಕೂಡ ಒಂದು ನಾಕ್, ಬ್ಲಡ್ ಅವರು ಕೂಡ ನಾಕ್ ಆಗಿದ್ದಾರೆ. ಸೈಕೋನಿಕ್ ಅವರು ಕೂಡ ಇಲ್ಲಿ ನಾಕ್. ಗೇಮರ್ ಗೇಮರ್ ಅವರ ಕ್ರೇಜಿ ಗೇಮ್ ಪ್ಲೇ ಅಂತಾನೆ ಹೇಳ್ಬೋದು. ವಯಸ್ ಲೆಜೆಂಡ್ ಅವರು ಕೂಡ ಇಲ್ಲಿ ನೋಡ್ತಾ ಇದಾರೆ. ಗೇಮರ್ ಅವರು ಒಬ್ಬರೇ ಏನ್ ಮಾಡ್ತಾರೆ, ಕಂಪ್ಲೀಟ್ ಯು ಕ್ಯಾನ್ ಬೀಟ್ ಮೀ ಕೂಡ ಇಲ್ಲಿ ಫೈನಲ್ ಫಿನಿಶ್ ಮಾಡಿರೋದು. ಫೈನಲ್ ಫಿನಿಶ್ ಮಾಡಿರೋದು 2-0 ಆಗಿದೆ. ಒಂದು ಒಳ್ಳೆ ಕಮ್ ಬ್ಯಾಕ್ ಬೇಕು ಈಗ ಈ ಟೀಮ್ಗೂ ಕೂಡ. ಆಲ್ಮೋಸ್ಟ್ ಒಂದು ಒಳ್ಳೆ ಕಮ್ ಬ್ಯಾಕ್ ಬೇಕೇ ಬೇಕು. ಕಮ್ ಬ್ಯಾಕ್ ಇಲ್ಲ ಅಂದ್ರೆ ತುಂಬಾನೇ ಕಷ್ಟ ಆಗುತ್ತೆ ಈ ಮ್ಯಾಚಸ್. ಆಲ್ರೆಡಿ ನಾವು ಕಿಲ್ಸ್ ನೋಡೋದಾರೆ ಗೈಸ್, ಅವಿ ಅವರು 3 ಕಿಲ್ಸ್ ಹೊಡ್ಕೊಂಡಿದ್ದಾರೆ. ಅಲೋಕ್ ಅವರು ಕೂಡ 2 ಕಿಲ್ಸ್ ಇದೆ. ಯು ಕ್ಯಾನ್ ಬೀಟ್ ಮೀ ಬೀಟ್ ಅವ್ರ ಹತ್ರ ಕೂಡ ಇಲ್ಲಿ 2 ಕಿಲ್ಸ್ ಇರೋದು. ಅಂಡ್ ಅಪೋನೆಂಟ್ ಅಲ್ಲಿ ನೋಡಿದ್ರೆ ಎಚ್ಯು ತುಂಬಾನೇ ಸ್ಟ್ರಗಲ್ ಮಾಡ್ತಾ ಇದಾರೆ ಅನ್ಕೋತೀನಿ. ರಿಕವರು ನಿಮಗೆ ಹೆಂಗ್ ಅನ್ಸುತ್ತೆ? ಅಂಡ್ ನನ್ಗೆ ಓಎಸ್ ಟೀಮ್ ಕಮ್ ಬ್ಯಾಕ್ ಮಾಡುತ್ತೆ ಬ್ರೋ. ಸೊ ಕಮ್ ಬ್ಯಾಕ್ ಮಾಡ್ಬೋದು. ಹೌದು, ನವಾಯ್ಗ ಕೂಡ ಸಖತ್ತಾಗಿ ಆಡ್ತಾರೆ ಬ್ರೋ ಇವರು ಕೂಡ. ಅಂಡ್ ಬ್ಲಡಿ ಆಗಿರೋದು ಅಂಡ್ ಅಲ್ಲ ಕೂಡ ಒಳ್ಳೆ ಗೇಮ್ ಪ್ಲೇ ತೋರಿಸ್ತಾ ಇದಾರೆ. ಅಂಡ್ ಅವಿ ಕೂಡ ನೆಕ್ಸ್ಟ್ ಲೆವೆಲ್ ಐತೆ ಅವ್ರ ಗೇಮ್ ಪ್ಲೇ ಕೂಡ. ಅಂಡ್ ಇನ್ನೊಂದ್ ಏನ್ ಪ್ರಾಬ್ಲಮ್ ಆಗುತ್ತೆ ಬ್ರೋ, ಇಲ್ಲಿ ಏನಾದ್ರು ಜೊತೆಗೆ ಆಡ್ತಾ ಇದ್ರೆ ದೈವಿಕ್ ಅಂತ ಅವ್ರು ನೇಡ್ ಮಾಡಿ ಕೊಲೆ ಮಾಡ್ಬಿಡ್ತಾರೆ ಗ್ಯಾಪ್ ಅಲ್ಲಿ. ಸಿಗಬಹುದು ಅನ್ಕೋತೀನಿ. ಓ ಇಲ್ಲಿ ಬಿತ್ತು ಎತಿ ಅವ್ರ ಕಡೆಯಿಂದ, ಎತಿ ಅವ್ರ ಕಡೆಯಿಂದ ರೆಡ್ ನಂಬರ್ಸ್ ಅಂದ್ರೆ ಬಿತ್ತು ಬ್ರೋ. ಅಂಡ್ ರಿವೈವ್ ಕೂಡ ಆಗೋದ್ರೆ ಮೇಲ್ಗಡೆ ಮಾಡ್ಕೊಂಡಿದ್ದಾರೆ ಮೇಲ್ಗಡೆ, ಬಟ್ ಯಾವ್ದೇ ತರ ಡ್ಯಾಮೇಜ್ ಅಂದ್ರೆ ಬೀಳ್ತಾ ಇಲ್ಲ.
ನೈಟ್ ಬಂತು ಇವ್ರ ಹತ್ರ. ಓ ಫೈನಲಿ ನೈಟ್ ಇಂದ ಏನ್ ಡ್ಯಾಮೇಜ್ ಅಂತ ಆಗ್ಲಿಲ್ಲ. ಅಂಡ್ ಇಲ್ಲಿ ನೋಡ್ಬೋದು ನಾವು ಅಲೋಕ್ ಅವರು. ಓಕೆ, ಅಲೋಕ್ ಅವರು ಕೂಡ ನೋಡಕ ಫೈನಲಿ ಯತಿಯನ್ನು ಕೂಡ ಇಲ್ಲಿ ಕಂಪ್ಲೀಟ್ ಫಿನಿಶ್ ಮಾಡ್ಕೊಂಡಿರೋದು. ಯು ಕ್ಯಾಂಟ್ ಬೀಟ್ ನೋರು ಕೂಡ ಇಲ್ಲಿ ಏನಾದ್ರು ಆಗುತ್ತೋ ನೋಡ್ಬೇಕು. ಯತಿಯನ್ನು ಕೂಡ ಕಂಪ್ಲೀಟ್ ಫಿನಿಶ್ ಮಾಡ್ಕೊಂಡಿದ್ದಾರೆ ಎ ಡಬ್ಲ್ಯೂ ಎಂ ಮುಖಾಂತರ. ನೋಡ್ಬೇಕು ಇಲ್ಲಿ ಕೂಡ ಮುಂದೆನೆ ಇರೋದು ಹೇಡ್ ಕೂಡ ಯತ್ನ, ಹೇಡ್ ಕೂಡ ಯತ್ನ. ಆಕ್ಚುಲಿ ಹೇಡ್ ಬಿತ್ತು ಅನ್ಕೊಂಡೆ, ಬಟ್ ಅಲೋಕ್ ಅವರು ಕೂಡ ಇಲ್ಲಿ ನಾಕ್, ಅಲೋಕ್ ಅವರು ಕೂಡ ಇಲ್ಲಿ ನಾಕ್ ಮಾಡಿ ಫಿನಿಶ್ ಮಾಡ್ಕೊಂಡಿರೋದು ಐಕಾನಿಕ್ ಅವರು. ಓಪಿ ಹೇಡ್ ಶಾಟ್ ಇದೆ ನೆಕ್ಸ್ಟ್ ಲೆವೆಲ್ ಎರಡು ನಾಕ್. ಸೂಪರ್ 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 ಗೈಸ್, ಯು ಕ್ಯಾಂಟ್ ಬೀಟ್ ಮೀ ಓಪಿ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಲೆವೆಲ್ ಅಂಡ್ ಲಿಮಿಟೆಡ್ ಅಮೋ, ಲಿಮಿಟೆಡ್ ಅಮೋ. ಹೆಂಗೈತೆ ಬ್ರೋ ಮ್ಯಾಚ್? ಏಮ್ ಬ್ರೋ, ನನಗೆ ಇನ್ನೊಂದು ನಗು ಬರ್ತಾ ಇರೋದೇ ಅಂದ್ರೆ ಇನ್ನು ಕೆಲವೊಂದು ಟೀಮ್ಸ್ ಎಲ್ಲ ಲೆಫ್ಟ್ ಆಗೈತೆ, ಕೆಲವೊಂದು ಟೀಮ್ಸ್ ಅನ್ಲಿಮಿಟೆಡ್ ಅನ್ಲಿಮಿಟೆಡ್ ಎಮೋ ಆಡಿ ಅಭ್ಯಾಸ ಆಗೈತೆ ಅನ್ಕೋತೀನಿ. ಲಿಮಿಟೆಡ್ ಎಮೋ ಆಡಕ್ಕೆ ಬ್ಯಾಕ್ ಔಟ್ ಆಗ್ಬಿಟ್ಟವ್ರೆ ಲಿಮಿಟೆಡ್ ಎಮೋ ಅಂದ ತಕ್ಷಣ. ಈ ಸ್ಪೋರ್ಟ್ಸ್ ರೂಲ್ಸ್ ಗೊತ್ತಿಲ್ಲ ಅವರಿಗೆ, ಲಿಮಿಟೆಡ್ ಎಮ್ ಇರುತ್ತೆ ಅದ್ರ ಬಗ್ಗೆ ವಿಷಯನೇ ಗೊತ್ತಿಲ್ಲ ಅವರಿಗೆ. ನೋಡ್ತಾ ಇರ್ತೀನಿ, ಇಪ್ಪತ್ತೈದು ವರ್ಷ ಆಗಿರುತ್ತೆ ಅವರು ಆಡಲ್ಲ. ಇಲ್ಲ ಬ್ರೋ, ಇದು ಏನ್ ಗೊತ್ತಾ, ಇಲ್ಲಿ ಗೇಮರ್ಸ್ ಮಾಡಿರೋ ರೂಲ್ಸ್ ಅನ್ಲಿಮಿಟೆಡ್ ಎಮೋ ಮನೆ ಮೇಲೆ, ಅದು ಗೇಮರ್ಸ್ ಮಾಡಿರೋ ರೂಲ್ಸ್. ದೈವಿಕ್ ಬ್ರೋ ಏನ್ ಮೇಲ್ಗಡೆ ಕೂತ್ಕೊಂಡಿದ್ರೆ ಎಲ್ರು ನವಯುಗ ಹೀಲ್ ಬ್ಯಾಟಲ್ ಮಾಡ್ತಾರೆ ಹಂಗೆ? ಇಲ್ಲ ಈಗ ಕರೆಕ್ಟ್ ಆಗಿ ನೇಡರ್ ಇದ್ರೆ ಮೇಲ್ಗಡೆ ಇಲ್ಲ. ನನಗನ್ಸೋ ಪ್ರಕಾರ ಸಿಕ್ಕಿದ್ರು ಎಲ್ಲ ಡೈನಲ್ ಕೆಳಗಡೆ ಬಂದಾಗ ನಾಲ್ಕು ಜನ ನಾಲ್ಕು ಆಂಗಲ್ ಇಂದ ಸೈಕ್ ಆಗಿರುತ್ತೆ ಅವರ. ಬಟ್ ಆತರ ನೋಡಕ್ ಚಾನ್ಸ್ ಸಿಗೋದು ದೈವಿಕ್ ಟೀಮ್ ಇಂದ ಅನ್ಕೋತೀನಿ. ಕೆಳಗೆ ಕೂಡ ಬಂದ್ರು ಹೌದು ಇವರು ಬ್ಲಡಿ ನಾಕ್ ಆಗಿದ್ದಾರೆ. ಸೊ ಈಗ ರೆಸ್ಟ್ ಕೊಟ್ರೆ, ರೆಸ್ಟ್ ಕೊಟ್ರೆ ಕ್ಲಿಯರ್ ಮಾಡ್ಕೋಬಹುದು ಟೀಮ್ ಅನ್ಕೋತೀನಿ. ಇಲ್ಲ ಬ್ರೋ ಆ ಕಡೆಯಿಂದ ಒಳ್ಳೆ ನೀಡಿಸ್ತವ್ರೆ ಎಲ್ಲ ಡ್ಯಾಮೇಜ್ ಆದವ್ರೆ. ಕೆಳಗೆ ಬರ್ತಾ ಇದಾರೆ ಹೌದು, ಡೋರ್ ಹಿಡ್ದು ಬರ್ತಾ ಇದ್ರು ಶಾರ್ಟ್ ಸಾವಿರ ಒಂದು ಒಳ್ಳೆ ಡ್ಯಾಮೇಜ್ ಅವಿ ಅವ್ರ ಕಡೆಯಿಂದ ಒಂದು ಒಳ್ಳೆ ಕ್ರೇಜಿ ಡ್ಯಾಮೇಜ್ ಇತ್ತು. ಓ ಇಲ್ಲಿ ಅಲೋಕ್ ನೋಡ್ಬೋದು ಕ್ರೇಜಿ ಗೇಮ್ ಪ್ಲೇ ಅಂತ ಹೇಳ್ಬೋದು. ಇಲ್ಲಿ ಬಂದು ಕೂಡ ಒಂದು ನಾಕ್ ಕ್ರೇಜಿ ನಾಕ್ ಮಾಡಿರೋರು, ಇನ್ನೊಂದು ನಾಕ್ ಎರಡು ನಾಕ್ ಇಲ್ಲಿ ಮೂರು ನಾಕ್ ಕ್ರೇಜಿ ಗೇಮ್ ಪ್ಲೇ ಅಂತ ಹೇಳ್ಬೋದು. ಕ್ರೇಜಿ ಗೇಮ್ ಪ್ಲೇ, ನೆಕ್ಸ್ಟ್ ಲೆವೆಲ್ ಗೇಮ್ ಪ್ಲೇ. ಇಲ್ಲಿ ನವಯುಗ ಕಡೆಯಿಂದ ಒಳ್ಳೊಳ್ಳೆ ಚೆನ್ನಾಗಿ ಆಡ್ತಾರೆ ಬ್ರೋ, ಒಬ್ಬೊಬ್ಬರು ಮೂರ್ ಮೂರ್ ಜನಕ್ಕೆ ಸಮ ಆಗ್ತಾರೆ. ಸಡನ್ ಹೋಗ್ಬಿಡು ನಾಕ್ ಮೇಲೆ ನಾಕ್ ನಾವು ತಗೋತಾ ಇದೀವಿ ಅಂದ್ರೆ ಕನ್ನಡದ ಹುಡುಗರು ಕರೆಕ್ಟ್ ಆಗಿ ಹೇಳಿ, ಯಾವ ಇ ಸ್ಪೋರ್ಟ್ಸ್ ಸಮ ಇಲ್ಲ ಹೇಳಿ. ಎಲ್ಲರೂ ಪ್ರಾಕ್ಟೀಸ್ ಮಾಡಿದ್ರೆ ಎಲ್ಲ ಆಗುತ್ತೆ, ಆದ್ರೆ ನಮ್ ಹುಡುಗರಿಗೆಲ್ಲ ಒಂದ್ ಸ್ವಲ್ಪ ರೀಡಿಯಂ ಕೋಡ್ ಬಗ್ಗೆ ಜಾಸ್ತಿ ಇಂಟ್ರೆಸ್ಟ್, ಏನ್ ಮಾಡಕ್ ಆಗಲ್ವಲ್ಲ. ಇವತ್ತು ರಾಕಿ ಅಂಡ್ ಆಡಿ ಎಕ್ಸ್ಟ್ರೀಮ್ ಅಲ್ಲೂ ಹಂಗೆ ಆಯ್ತು ಬ್ರೋ, ನಾಲ್ಕ್ ಮ್ಯಾಚ್ ಆಡೋರೆ ಟಿ ಜಿ, ಅದೇ ಒಳ್ಳೆ ಟೀಮೇ ಅದುವೆ, ಬೇರೆ ಯಾವ್ದೋ ಫೈನಲ್ ಇದೆ ಅನ್ಬಿಟ್ಟು ಬೇರೆ ಟೀಮ್ ಬರ್ತಾ ಇದಾರೆ ಬೇರೆ ಲೈವ್ಗೆ. ಬೇಜಾರು ಮಾಡ್ಕೊಂಡು ಆಡ್ತದೆ ಬೇಡ ಈ ಸ್ಪೋರ್ಟ್ಸ್, ನಾನು ಗಿವ್ಅವೇ ಮಾಡ್ತೀನಿ ನಾಳೆಯಿಂದ ಅಂತ ಹೇಳ್ತಿದ್ದೆ. ಅಲ್ವಾ ಬ್ರೋ, ಅದರಿಂದ ಇಷ್ಟು ದುಡ್ಡು ಬರುತ್ತೆ, ಇಷ್ಟು ಜನ ದುಡ್ಡು ದುಡ್ಕೊಂಡವ್ರೆ, ನೀವೇ ಹೇಳಿ ಈ ಸ್ಪೋರ್ಟ್ಸ್ ಇಂದ. ಅದೇ ನೇಡ್ ಮಾಡೋ ಪ್ರಯತ್ನ, ಏನಾದ್ರು ಡ್ಯಾಮೇಜ್ ಸಿಗುತ್ತಾ? ಓ ಹೋಯ್ತು ಹೋಯ್ತು ಹೋಯ್ತು, ಬಟ್ ಅಪ್ ಇಲ್ಲಿ ಡ್ಯಾಮೇಜ್ ಅಂತ ಆಗಿದ್ದಾರೆ 92 ಮಾತ್ರ. ಅಂಡ್ ಜಸ್ಟ್ ಮಿಸ್, ಇಲ್ಲಿ ಒಂಟೆ ಪಡೆಯೋ ಪ್ರಯತ್ನ ಏನಾದ್ರು ಮಾಡ್ತಾರ? ಅಗೇನ್ ನೇಡ್ ಮಾಡೋ ಪ್ರಯತ್ನ ಅವಿ ಅವ್ರ ಕಡೆಯಿಂದ, ಏನಾದ್ರು ಡ್ಯಾಮೇಜ್ ಸಿಗುತ್ತಾ? ಚಾನ್ಸೇ ಇಲ್ಲ. ಮೊಬೈಲ್ ನಂಬರ್ ಹಾಕಿ ರಿಜಿಸ್ಟ್ರೇಷನ್ ಆಗ್ತಿದ್ದಂಗೆ ಅವ್ರಿಗೆ ಫಾಲೋ ಆಗಿರುತ್ತೆ, ಪ್ರೊಫೈಲ್ ಅಲ್ಲಿ ಹೋಗಿ ಚೆಕ್ ಮಾಡಿ
ಓಕೆ ಅವರ ಸ್ಟ್ರೀಮ್ ಅದರಲ್ಲಿ ಸ್ಟ್ರೀಮ್ ಮಾಡ್ತೀರಾ ಅಲ್ಲಿ ಹೋಗಿ ನಿಮಗೆ ಅಲ್ಲಿ ನಿಮಗೆ ಡಿಸ್ಕಾರ್ಡ್ ಲಿಂಕ್ ಸಿಗುತ್ತೆ ಆ ಲಿಂಕ್ ತಗೊಳ್ಳ್ರಿ ಓಪಿ ನಾಕಿಲಿ ಬ್ಲೇಡಿ ನಾಕಿಲಿ ನೇಡಲ್ಲೇ ನಾಕಾದ್ರೆ ಇಲ್ಲಿ ಅಂಡ್ ಫೈನಲಿ ಕತಮ್ ಇಲ್ಲಿ ಯತಿ ಕಡೆಯಿಂದ ಒಳ್ಳೆ ನೇಡ್ ಅಂತ ಬಂತು ಇಲ್ಲಿ ಸೂಪರ್ ಅಂತ ಹೇಳ್ಬೋದು ಅಂಡ್ ಇನ್ನು 4v3 ಅಂತ ಹೇಳ್ಬೋದು ಇಲ್ಲಿ ಅಲೋ ಕೂಡ ಇದನ್ನ ಸ್ಟಿಲ್ ಇಲ್ಲಿ ಅವಿ ಕೂಡ ವೇಟ್ ಮಾಡ್ತಿದ್ದಾನೆ ಅಂಡ್ ಇಲ್ಲಿ ಯು ಕಾಂಟ್ ಬೀಟ್ ಮೀ ಸೊ ಒಳ್ಳೆ ಗೇಮರ್ ಕೂಡ ನೋಡಬಹುದು ಐ ಥಿಂಕ್ ಈ ಮ್ಯಾಚ್ ಓಪಿ ಕಮ್ ಬ್ಯಾಕ್ ಅಂತ ಹೇಳ್ಬೋದು ಅನ್ಕೋತೀನಿ ಮಾಡ್ಕೊಂಡಿದ್ರು ನೇಡಲ್ ಏನಾದ್ರು ನಾಲ್ಕು ಜನ ಹೋಗಿದ್ರೆ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿರ್ತಿತ್ತು ಬಟ್ ಸಗತ್ ಆಗಂತರು ಆಡ್ತಾವ್ರೆ ಟೀಮ್ ನವಯುಗ ಓಪಿ ಗೇಮ್ ಅಂಡ್ ಇಲ್ಲಿ ಸೊ ಓಎಸ್ ಗೇಮರ್ ಒಳ್ಳೆ ಕಮ್ ಬ್ಯಾಕ್ ಅಂತ ಹೇಳ್ಬೋದು ಅಂಡ್ ನಿನ್ನೆ ಆಗಿಬ್ರು ನಿನ್ನೆ ಸೊ ಆಗಿಬ್ರು ಅವಾಗ್ಲೇ ಹೇಳಿದೆ ನಾನು ನಾಲ್ಕು ಮ್ಯಾಚ್ ಆದ್ಮೇಲೆ ಒಂದ್ ಮ್ಯಾಚ್ ಕಮ್ ಬ್ಯಾಕ್ ಆಗ್ತಿತ್ತು ಅಂತೇಳಿ ಅಂಡ್ ಮೊನ್ನೆ ಕೂಡ ಅಷ್ಟೇ ನಾಲ್ಕು ಮ್ಯಾಚ್ ಹಾ ಇವತ್ತು ಹಂಗೆ ಆಗ್ತೈತೆ ವಿಜಾರ್ಡ್ ಓಪಿ ಗೇಮ್ ಪ್ಲೇ ಆಯ್ತು ಮಾತ್ರ ಆಕ್ಚುಲಿ ಇನ್ನೊಂದ್ ಏನಾಗಿರುತ್ತೆ ಅಂದ್ರೆ ನಾನ್ ನನಗೆ ಅನ್ಸೋ ಪ್ರಕಾರ ಓಎಸ್ ಗೇಮರ್ ಓಎಸ್ ಗೇಮರ್ ಹಾಕಿಲಿ ಸೊ ಬ್ಲೈಂಡ್ ರೆಸ್ ಕೊಟ್ಟು ಕ್ಲಿಯರ್ ಅಂತ ಆದ್ರೆ ಅವರು ಹೆವಿ ಬ್ಲೈಂಡ್ ರೆಸ್ ಕೊಟ್ರು ಮಾತ್ರ ಓ ಲೆಜೆಂಡ್ ಕಡೆಯಿಂದ ಓಪಿ ಹೆಡ್ ಶಾಟ್ ಓಪಿ ಹೆಡ್ ಶಾಟ್ ಬೈ ಲೆಜೆಂಡ್ ಇಲ್ಲಿ ಓಪಿ 170 ಡ್ಯಾಮೇಜ್ ನೀಡಿಂದ ಅಂಡ್ ನನ್ಗಂತ್ರ ಓಯಿಲ್ ನಾಕ್ ನಾಕ್ ಇಬ್ರು ನುಗ್ಬೇಕು ಇಲ್ಲ ಅಂದ್ರೆ ಒಬ್ಬೊಬ್ರು ಹಂಗೆ ಕ್ಲಿಯರ್ ಮಾಡ್ಕೊಂಡು ಖಂಡಿತವಾಗ್ಲು ಅಂಡ್ ಇಲ್ಲಿ ಫೈನಲಿ ಬಂದು ತಲೆನೆ ಕೊಟ್ರು ಅಂತ ಹೇಳ್ಬೋದು ಅಂಡ್ ಬ್ರೋ ಇದು ದೈವಿಕ್ ಬ್ರೋ ನಿನ್ನೆ ಟೀಮ್ ಕರ್ನಾಟಕ ವಿಜಯ್ ಟೀಮ್ ಆಯ್ತಲ್ವಾ ಆತರ ಏನಾದ್ರೂ ಮ್ಯಾಚ್ ಕಮ್ ಬ್ಯಾಕ್ ಮಾಡ್ಕೊಂಡು ಗೆಲ್ಕೊಂಡು ಹೋಗ್ತಾರ ಅಂಡ್ ಆಗಿ ಬ್ರೋ ಇವತ್ತಿನ ಒಂದು ವಿಡಿಯೋ ನೋಡಿದ್ರ 4 ವಿನ್ ಆಗಿದ್ರು ಟೀಮ್ ಕರ್ನಾಟಕ ಸೊ ವಿಜಯ್ ಕಮ್ ಬ್ಯಾಕ್ ಮಾಡಿದ್ರು ವಿನ್ನೇ ಆಗ್ಬಿಟ್ರು ಕಮ್ ಬ್ಯಾಕ್ ಎಲ್ಲ ಮ್ಯಾಚ್ ಎತ್ಕೊಂಡ್ಬಿಟ್ರು ಪೂರ್ತಿ ಇದು ಹಂಗೆ ಆಗುತ್ತೆ ಅನ್ನಿಸ್ತದೆ ಬಿಕಾಸ್ ಇವರು ಕಾನ್ಫಿಡೆನ್ಸ್ ಲೆವೆಲ್ ನೋಡಬೇಕು ಅಂದ್ರೆ ಈಗ ಅನಿಕ್ ಬ್ರೋಗೆ ಅಂತ ಕಾನ್ಫಿಡೆನ್ಸ್ ಬಂದ್ಬಿಟ್ಟಿದೆ ಇಮೋಟ್ ಎಲ್ಲ ಹಾಕ್ತವ್ರೆ ನೋಡೋಣ ಸೊ ಈಗ ಅನ್ಲಿಮಿಟೆಡ್ ಇಲ್ಲ ಇತ್ತಲ್ವಾ ಈಗ ಲಿಮಿಟೆಡ್ ಅಲ್ಲಿ ಆಡ್ಬೇಕಾದ್ರೆ ಇವ್ರಿಗೆ ಒಂದು 4 ಟಫ್ ಆಗಿರ್ಬೋದು ಈಗ ಯಾಕಂದ್ರೆ ಈಗ ಒಂದೂರು ಗೇಮ್ ಸೆನ್ಸ್ ಪ್ರಾಕ್ಟೀಸ್ ಮಾಡ್ಕೊಂಡು ಕವರ್ ತಗೊಂಡು ತಗೊಂಡು ಅಭ್ಯಾಸ ಆಗ್ಬಿಟ್ರೆ ಬ್ರೋ ಇದು ತುಂಬಾನೇ ಅಡ್ವಾಂಟೇಜ್ ಆಗುತ್ತೆ ಇವರಿಗೆ ಮುಂದಿನ ದಿನಗಳಲ್ಲಿ ಯಾವ್ದೇ ಟೂರ್ನಮೆಂಟ್ ಆಡಿದ್ರೆ ಕೂಡ ನಮ್ ಟೀಮ್ ಸೀಕೆ ಬ್ರೋ ಲೈವ್ ಅಲ್ಲಿ ಬಂದ್ಬಿಟ್ಟು 2 ಕಂಟಿನ್ಯೂಸ್ ಆಡ್ತಿದ್ವಿ ಟೂರ್ನಮೆಂಟ್ ನಡೆಸಿದ್ರೆ ಅದ್ರಲ್ಲಿ ಸೆಕೆಂಡ್ ಬಂದ್ವಿ ಬ್ರೋ ಅರೇ ಬೈ ಇದು ಯಾಕೋ ಖಂಡಿತವಾಗ್ಲು ಅದೇ ಮ್ಯಾಚ್ ಸರ್ ಆಗುತ್ತೆ ಅನ್ಕೋತೀನಿ ಕಮ್ ಬ್ಯಾಕ್ ಓಪಿ ಆಗಂತೂ ಮಾಡ್ತಾ ಇದಾರೆ 3-0 ಇರೋದು 4-3 ಅಂದ್ರೆ ಆಗೋಗೈತೆ ಇನ್ನೇನ್ ಇನ್ನೊಂದ್ ಮ್ಯಾಚ್ ಗೆದ್ರೆ ಈಚ್ ಅಂತ ಆಗುತ್ತೆ ಅಂಡ್ ಸೂಪರ್ ಅಂತ ಹೇಳ್ಬೋದು ಬ್ರೋ ಅಂಡ್ ಅಂಡ್ ಆಕ್ಚುಲಿ ಎಲ್ರಿಗೂ ಏನಂತಾರೆ ಈ ಅನ್ಲಿಮಿಟೆಡ್ ಅಮೌಂಟ್ ನೋಡಿ ನೋಡಿ ತುಂಬಾ ಖುಷಿ ಆಗ್ತಿತ್ತು ಬಟ್ ಈಗ ಲಿಮಿಟೆಡ್ ಅಲ್ಲಿ ನೋಡಿ ಎಷ್ಟು ಟಫ್ ಇರುತ್ತೆ ಅಂತಂದ್ರೆ ಕೂಡ ಒಂದ್ಸರ್ತಿ ನೀವು ಆಡ್ರೆ ಗೊತ್ತಾಗುತ್ತೆ ಹಂಗ್ ಹೊಡಿಬೋದು ಹಿಂಗ್ ಹೊಡಿಬೋದು ಅಂತ ಹೇಳ್ತೀವಿ ಅಷ್ಟೇ ಬಟ್ ತುಂಬಾ ಕಷ್ಟ ಆಗುತ್ತೆ ಮಾತ್ರ
ಲಿಮಿಟೆಡ್ ಅಲ್ಲಿ ಬ್ರೋ 1v4 ಇತ್ತು ಅನ್ಕೊಳ್ಳಿ, ಆಗಲ್ಲ ಒಡೆದೇ ಬಿಡ್ತಾನೆ. ಎಸ್ ಲಿಮಿಟೆಡ್ ಅಲ್ಲಿ. ಅಂಡ್ ಇನ್ನೊಂದ್ ಏನಂದ್ರೆ 1v4 ಲಿಮಿಟೆಡ್ ಅಲ್ಲಿ ಕ್ಲಚ್ ಮಾಡಿದ್ರು ಕೂಡ ನೆಕ್ಸ್ಟ್ ಲೆವೆಲ್ ಮಾತ್ರ ಬ್ರೋ ಅದು. ಹೌದು ಮೇಲ್ಗಡೆ ಹತ್ತವ್ರೆ ಏನಾದ್ರು ಕಮಲ್ ಮಾಡ್ತಾರ ಮೇಲ್ಗಡೆ ಇಂದ ಟೀಮ್ ಕವರ್ ಕೊಡ್ತಾರ. ಅಂಡ್ ಆ ಕಡೆ ಓ 90 ಡ್ಯಾಮೇಜ್ ಅಂತ ಕೊಟ್ರು. ಆ ಕಡೆ ಕೂಡ ಮೇಲ್ ಹತ್ತವ್ರೆ, ಈ ಕಡೆ ಕೂಡ ಮೇಲ್ ಹತ್ತವ್ರೆ ಒಬ್ರು. ಈ ಕ್ಯಾರೆಕ್ಟರ್ ಹೆಸರು ಏನ ಬ್ರೋ ಇಲ್ಲಿ ಕಾಣಿಸ್ತೈತಲ್ಲ ಇಲ್ಲಿ? ಹಾ ಕೊನೆ ಜೂನ್ ಅಲ್ಲಿ ಇಲ್ಲಾಂದ್ರೆ ಇನ್ನೊಂದ್ ಜೂನ್ ಉಳಿದಾಗ ಒಳ್ಳೆ ಅಡ್ವಾಂಟೇಜ್ ಮಾತ್ರ ಈ ಕ್ಯಾರೆಕ್ಟರ್. ಇಲ್ಲಿ ಐಕಾನಿಕ್ ನಾಕ್ ಆಗಿದ್ದಾರೆ, ಐಕಾನಿಕ್ ನ ನಾಕ್ ಮಾಡ್ಕೊಂಡಿದ್ದಾರೆ. ಅಂಡ್ ಕ್ಲಿಯರ್ ಕೂಡ ಮಾಡ್ಕೊಂಡು ಗ್ರಾನೇಡ್ ಅಲ್ಲಿ ಅವಿ ಕ್ಲಿಯರ್ ಮಾಡ್ಕೊಂಡ್ರು. ಕ್ರೇಜಿ ಅಂತಾನೆ ಹೇಳ್ಬೋದು. ಇವರು ಕುರು ಮೇಲ್ಗಡೆ ಕೊಟ್ಟಿದ್ದಾರೆ, ಸೊ ಇವರಿಂದ ಏನಾದ್ರೂ ನೋಡಕ್ ಸಿಗುತ್ತ. ಅಂಡ್ ಈ ಕಡೆ ಅಲೋಕ್ ಅವ್ರು ಕೂತ್ಕೊಂಡಿದ್ರೆ, ಆ ಕಡೆ ಯುಎಸ್ ಗೇಮರ್ ಕೂತ್ಕೊಂಡಿದ್ರೆ, ಇಬ್ರು ಮೇಲೆ ವೇಟ್ ಮಾಡ್ತಿದ್ರೆ. ಒಳ್ಳೆ ಪೇಷನ್ಸ್ ಬ್ರೋ. ಇಷ್ಟೊತ್ತು ದೇವ್ರ ಅಣ್ಣಿಗ್ ನಾನ್ ಹತ್ರ ವೇಟ್ ಮಾಡಿಲ್ಲ ಬ್ರೋ ಯಾವತ್ತು ಹೋಗ್ದ. ಓಕೆ ಓಕೆ ಓ ಇಲ್ಲಿ ಓಎಸ್ ಲೆಜೆಂಡ್ ಒಳ್ಳೆ ನೇಡ್ ಅಂತ. ಓಎಸ್ ಲೆಜೆಂಡ್ ನಾಕ್ ಹತ್ರ ಆಗಿದ್ರೆ ನೇಡ್ ಇಂದ ಇಲ್ಲಿ ಓಎಸ್ ಗೇಮರ್ ಕಡೆಯಿಂದ ಏನಾದ್ರು ಸಿಗುತ್ತಾ? ಓಕೆ ಓ ಫೈನಲ್ ಇವರಿಗೂ ಕೂಡ ಲೆಜೆಂಡ್ ಅವರ ಕಿಲ್ ಒಂದು ಕನ್ಫರ್ಮ್ ಆಯ್ತು. ಓಪಿ ಹೆಡ್ ಶಾಟ್ ಗಾಯ್ತಿದೆ, ಓಪಿ ಗೇಮ್ ಪ್ಲೇ ಇಲ್ಲಿ. ಎದ್ದಿಯವರು ಕಂಪ್ಯೂಟರ್ ಫಿನಿಶ್ ಕೂಡ ಮಾಡಿರೋದು ಇಲ್ಲಿ ಓಎಸ್ ಗೇಮರ್ ಅವರಿಗೆ ಕಿಲ್ ಕನ್ಫರ್ಮ್ ಆಗಿದೆ. ಗ್ರಾನೇಡ್ ಇಟ್ಕೊಂಡ್ರೆ ತುಂಬಾ ಕಷ್ಟ ಆಗುತ್ತೆ ಬ್ರೋ ಇಲ್ಲಿ. ಓಪಿ ನಾಕ್ ಇಲ್ಲಿ, ಓಪಿ ನಾಕ್ ಅಂತ ಹೇಳ್ಬೋದು. ಓಪಿ ಗೈಸ್ ಇಲ್ಲಿ 4-4 ಏಜ್. ಅಂಡ್ ಸೂಪರ್ ಸೂಪರ್ ಇಲ್ಲಿ ಒಳ್ಳೆ ಗೇಮ್ ಇತ್ತು. ಮಾತ್ರ ಕೊನೆಗೆ ಬಾದ ಬ್ರೋ ಸೈಕ್ ಆಗ್ತಿತ್ತು. ನಾನ್ ನಿಮ್ಮ ಸಖತ್ತಾಗಿ ಒಬ್ರಿಗೊಬ್ರು ಒಳ್ಳೆ ಫೈಟ್ ತಗೋತಾ ಇದಾರೆ ಬ್ರೋ. ಈ ಎಲ್ಲಾ ಟೀಮ್ ನ ಬಿಲ್ಡ್ ಮಾಡಿ ಒಂದೇ ಸರ್ದಾಗ ಇಷ್ಟು ಟೀಮ್ ನಮ್ ಕನ್ನಡದವ್ರು ಎಲ್ಲಾ ಟೂರ್ನಮೆಂಟ್ ಅಲ್ಲಿ ಜಾಯ್ನ್ ಆಗ್ಬಿಟ್ರೆ. ಅಂಡ್ ಹೆಂಗಿರುತ್ತೆ ಅಂದ್ರೆ ಆಸ್ಟಾ ಕರ್ನಾಟಕನೇ ಕಾಣಿಸ್ತಿರ್ಬೇಕು ಎಲ್ರು ಕಾಮೆಂಟ್ ಅಲ್ಲಿ. ದೈವಿ ಬ್ರೋ ಪ್ರಾಮಿಸ್ ಆಗುತ್ತೆ, ಅದೆಷ್ಟೇ ದುಡ್ಡು ಖರ್ಚು ಆಗ್ಲಿ ಬೇಕಿದ್ರೆ ಖರ್ಚು ಮಾಡ್ಕೊಂಡಾದ್ರೆ ಮಾಡೋಣ. ದುಡ್ಡಿಂದ ಬ್ರೋ ನಮ್ ಕಷ್ಟಪಟ್ಟು ಹೋಗ್ತೀವಿ ಬಿಡಿ. ಅಂದ್ರೆ ನಾವು ಟೂರ್ನಮೆಂಟ್ ಮಾಡ್ಬೇಕಂದ್ರೆ ದುಡ್ಡು ಖರ್ಚು ಖಂಡಿತವಾಗ್ಲು ಹಾಗೆ ಆಗುತ್ತೆ. ಸೊ ಆ ದುಡ್ಡಿಂದ ಖರ್ಚಾದ್ರೂ ಪರವಾಗಿಲ್ಲ, ನಾವೇ ಮಾಡೋಣ ಅದು ಎಷ್ಟಾದ್ರೂ ಆಗಲಿ. ಅಂಡ್ ನಾವ್ ಆಪರ್ಚುನಿಟಿ ಎಂತ ಆಪರ್ಚುನಿಟಿ ಇನ್ನು ಈ ಸ್ಪೋರ್ಟ್ಸ್ ಯಾವ್ದು ಬೇಕಿನ್. ಅಂಡ್ ನನ್ಗೆ ಆಗಿ ಬ್ರೋನಾ ಕೂಡ ನೋಡ್ದಾಗ್ಲೂ ಅಷ್ಟೇ, ಇವ್ರು ಯಾವಾಗ್ಲೂ ಒಂದು ಕಾಮೆಂಟ್ ಹಾಕ್ತಾರೆ ಎಲ್ಲಿವರೆಗೂ ಅಂತ ಬೇರೆಯವ್ರಿಗೆ ಹ್ಯಾಶ್ ಟ್ಯಾಗ್ ಆಗ್ತಾ ಇರ್ತೀರಾ ಅಂತ ಇರ್ತಾರೆ. ಅಂಡ್ ಅದು ಮಾತ್ರ ಎಲ್ಲಿವರೆಗೂ ಅಂತ ಹ್ಯಾಶ್ ಟ್ಯಾಗ್ ಬೇರೆಯವ್ರ ಹೆಸರಿಂದ ಬೇರೆಯವ್ರ ಚಾಟಲ್ ಹೋಗಿ ಖಂಡಿತವಾಗ್ಲೂ ಇದೆ, ಖಂಡಿತವಾಗ್ಲೂ ಇದೆ ನಮ್ಗೆ. ಅಂಡ್ ಬ್ರೋ ಇಲ್ಲಿ ನೀವು ನೋಡ್ಬೋದು ಎಲ್ರು ವೇಟ್ ಮಾಡ್ತವ್ರೆ. ಚಾನಲ್ ಕೂಡ ಇದೆ ಚಾನಲ್ ಇದೆ ಓಕೆನಾ, ಚಕ್ರ ವ್ಯೂ ನೀವು ಕೂಡ ಆಡಿ ಕಾಮೆಂಟ್ರಿ ಮಾಡ್ತೀವಿ ನೀವು ಈ ಸ್ಪೇಸಲ್ಲಿ ಬೇಕಾದ್ರೆ. ಅಲ್ಲ ಅಫಿಷಿಯಲ್ ಆಗಿ ನಾವು ನಿಮ್ಮನ್ನ ಸ್ಪೆಕ್ಟ್ ಮಾಡ್ತೀವಿ ಇಲ್ಲ ಹೋಗುತ್ತೆ, ಇಲ್ಲ ನಿಮ್ ವಿಡಿಯೋ ಹೋದ್ರೆ ರಿಯಾಕ್ಷನ್ ಮಾಡ್ತೀವಿ ಅದೊಂದು ಪಕ್ಕ. ಓಕೆ ಇಲ್ಲಿ ಎತಿ ಕಡೆಯಿಂದ ಒಳ್ಳೆ ನೇಡ್ ಅಂತ ಆಗ್ತೈತೆ, ಎತೆ ಕಡೆಯಿಂದ ನೇಡಲ್ಲಿ
ಏ ಇನ್ನು ಒಬ್ಬ ಉಳ್ಕೊಂಡಿರೋದು ಬ್ರೋ ಟೀಮ್ ಅಲ್ಲಿ. ಅಂಡ್ ಫೈನಲಿ ಓಎಸ್ ಗೇಮರ್ ಓಪಿ ಕಮ್ ಬ್ಯಾಕ್. ಐ ಥಿಂಕ್ ಮ್ಯಾಚ್ ಕ್ಲಿಯರ್ ಮಾಡ್ಕೋ ವಿನ್ ಆಗ್ತಾರೆ ಅನ್ಕೋತೀನಿ ಗೈಸ್. ಇಲ್ಲಿ ಸೀರಿಯಸ್ ಇಂತ ನೋಡಿಲ್ಲ, ಇಂತ ಕಮ್ ಬ್ಯಾಕ್ ಎಲ್ಲೂ ಕೂಡ ಬ್ರೋ. ಸ್ಟಾರ್ಟ್ ಟೂರ್ನಮೆಂಟ್ ನೀವು ರಿಜಿಸ್ಟರ್ ಮಾಡಿ ಡಿಸ್ಕೋಡ್ ಅಲ್ಲಿ, ಡಿಸ್ಕೋಡ್ ಅಲ್ಲಿ ಹೋಗಕ್ ಕೇಳಿ ಬ್ರೋ. ಅಲ್ಲಿ ಕೇಶವ ಅಂತ ಇರ್ತಾನೆ, ಕೇಶವ ಎಲ್ಲಾನು ಎಕ್ಸ್ಪ್ಲೇನ್ ಮಾಡ್ತಾನೆ ಯಾವ ತರ ಏನು ಅಂತೇಳಿ. ಓಕೆ, ಅವ್ರದ್ದು ಐಡೀಸ್ ಎಲ್ಲ ಬ್ಯಾನ್ ಮಾಡ್ತಾರೆ ಅಂತೀರಾ. ಇಲ್ಲಿ ಇಲ್ಲಿ ನೋಡಿ ಬ್ರೋ, ಓಎಸ್ ಗೇಮರು ಅಂಡ್ ಎತ್ತಿ ಇಬ್ರು 7-7 ಕಿಲ್ಸ್ ಅಲ್ಲ ಅವ್ರೆ. ಅಂಡ್ ಈ ಕಡೆ ನೋಡೋದಾದ್ರೆ ಅವಿ ಅಂಡ್ ಯು ಕಾಂಟ್ ಬೀಟ್ ಮಿ, ಇಬ್ರು 6 kills ಅಲ್ಲ ಅವ್ರೆ. ಅಂಡ್ ಲಾಸ್ಟ್ ಮ್ಯಾಚ್ ಅಲ್ಲಿ ನಿಜ ಖಂಡಿತವಾಗ್ಲೂ ಈಗ ಯು ಕಾಂಟ್ ಬೀಟ್ ಮಿ ಇವ್ರದ್ದು ಕೂಡ ನಾವು 1v3 ಕ್ಲಚ್ ಮಾಡಿದ್ರು ಆ ಕಡೆ. ಐಕಾನಿಕ್ ತಾನೇ ಬ್ರೋ ಕ್ಲಚ್ ಮಾಡೋದು ಓಎಸ್ ಗೇಮರ. ನವಯುಗ ಟೀಮ್ ನವಯುಗ ಸೆಲೆಕ್ಟ್ ಆಗಕ್ ಮುಂಚೆ ಕೂಡ ಚೆನ್ನಾಗಿ ಆಡಿದ್ರು. ಅಂಡ್ ಈಗಲೂ ಚೆನ್ನಾಗಿ ಆಡ್ತಾರೆ, ಇನ್ನು ಕಮ್ ಬ್ಯಾಕ್ ಮಾಡಕ್ ಕೊಡ್ತಾರ. ಓಪಿ ಓ ಯು ಕ್ಯಾನ್ ಬೀಟ್ ಕ್ರೇಜಿ ಗೇಮ್ ಪ್ಲೇ ಅಂತ ಹೇಳಬಹುದು ಇಲ್ಲಿ. ಓಎಸ್ ಲೆಜೆಂಡ್ ಅವರು ಸಕ್ಕದ ಕವರ್ ಕೊಡ್ತಾರೆ, ಇಸ್ ಕವರ್ ಕೊಡ್ತಾರೆ, ಬಟ್ ಪ್ಲೇ ಮಾಡ್ತಿಲ್ಲ. ಕಂಪ್ಲೀಟ್ ಆಗಿ ಡೌನ್ ಮಾಡೋ ಯತ್ನ. ಸೊ ಯತಿ ಕಡೆನೇ ಫೈರ್ ಅನ್ಕೋತೀನಿ. ಓಕೆ, ಲೆಜೆಂಡ್ ಅಲ್ಲಿ ಕ್ಲಿಯರ್ ಮಾಡ್ಕೊಂಡ್ಬಂದ್ರು 2v3 ಮಾಡ್ತಾರೆ ಈಗ. ಸೊ ಹೇಳಕ್ಕಾಗಲ್ಲ, 2v3 ಕೂಡ ಆಗುತ್ತೆ ಬ್ರೋ ಹೇಳಕ್ಕಾಗಲ್ಲ. ಓ ಇಲ್ಲಿ ನೇಡ್ ಬಂತು, ಓ ಜಸ್ಟ್ ಮಿಸ್. ಇಲ್ಲಿ ಏನಾದ್ರು ನೇಡ್ ಅಲ್ಲಿ ಡ್ಯಾಮೇಜ್. ಓ ಮರ ನೇಡ್ ಬಿಟ್ಟು ಡೌನ್ ಆಗಿರೋ ಅಭಿಯವರ ನೇಡ್ ಹೋಗಿದ್ದೀನಿ. ಆ್ಯಂಡ್ ಇಲ್ಲಿ ಓಪಿ ಅಂತ ಹೇಳ್ಬೋದು, 5-5 ಈಕ್ವಲ್ ಮಾಡ್ಕೊಂಡರೆ. ಆ್ಯಂಡ್ ಈ ಮ್ಯಾಚಲ್ಲಿ ಬ್ರೋ ಅಲ್ಲಿ ಅವರು ಯತಿ ಮೇಲುಗಡೆಯಿಂದ ಎಗರಿದ್ರಲ್ವಾ, ಸೊ ಆ ಮೇಲುಗಡೆಯಿಂದ ಎಗರಿದಾಗ ಐ ಥಿಂಕ್ 0.2 seconds ವರೆಗಾದರೂ ಆ ಕ್ಯಾರೆಕ್ಟರ್ ಮೇಲೆ ಎದ್ದೊಳಕ್ಕೆ ಟೈಮ್ ತಗೊಳತ್ತೆ, ಅಷ್ಟರಲ್ಲಿ ಹೊಡೆದಾಗ್ತಾರೆ ಅನ್ಕೋತೀನಿ ಬ್ರೋ. ಬ್ರೋ ಇವ್ರು ಅಂದರೆ ಗನ್ ಸ್ವಿಫ್ಟ್ ಮೂಮೆಂಟ್ಸ್ ನೋಡಿ. ಆ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ ಶಿಫ್ಟ್ ಆಗ್ತದೆ, ನಾವು ಮೇಲ್ಗಡೆ ಒಂದು ಕ್ಯಾರೆಕ್ಟರ್ ನ ತಗೊಂಡು ಜಂಪ್ ಮಾಡತ್ತಿ, ತುಂಬಾ ಸ್ಲೋ ಮೋಷನ್ ಅಲ್ಲಿ ಕಾಣುತ್ತೆ ಬ್ರೋ. ಇವ್ರನ್ನ ನಾವು ಕಂಪೇರ್ ಮಾಡ್ಕೊಂಡ್ರೆ ಹೌದು ಹೌದು ಬ್ರೋ. ಬೇಕಾದ್ರೆ ಯು ಕ್ಯಾಂಟ್ ಅವರು ನೇಡ್ ಹಾಕಿದ್ದಾರೆ, ಏನಾದ್ರೆ ನೇಡ್ ಅಲ್ಲಿ ಡ್ಯಾಮೇಜ್ ಸಿಗುತ್ತೆ ಸಿಗ್ಲಿಲ್ಲ ಅವ್ರಿಗೆ. ಆಗಿ ಇಲ್ಲಿ ಇದ್ರೆ ಅವಿ ಅವರು ಒಂದ್ ನಾಕ್ ತೆಗಿತಾರೆ ಅನ್ಕೋತೀನಿ, ನೇಡ್ ಹಾಕ್ತಾವ್ರೆ. ಕರೆಕ್ಟ್, 48 ಡ್ಯಾಮೇಜ್ ಅಂತ ಬಿದ್ದೈತೆ, ಬಟ್ ನಾಕ್ ಯಾವ್ದೇ ತರ ಆಗಿಲ್ಲ. ಅಂಡ್ ಆಗಿ ಬ್ರೋ ಒಂದ್ಸರ್ತಿ ಮೈಕ್ ಆಫ್ ಮಾಡ್ಕೊಂಡು ಆನ್ ಮಾಡಿ, ವಾಯ್ಸ್ ತುಂಬಾ ಸ್ಲೋ ಬರ್ತೈತೆ. ಓಕೆ, ಅಲ್ಲಿ ಯಾರೋ ಒಬ್ರು ನಾಕ್ ಆಗಿದ್ದಾರೆ ಆಲ್ರೆಡಿ, ಓಎಸ್ ಗೇಮರ್ ನಾಕ್ ಆಗಿದ್ದಾರೆ. ಅಂಡ್ ಯತಿ ಫಿನಿಶ್ ಆಗಿರೋದು ಇಲ್ಲಿ. ಲೆಜೆಂಡ್ ಏನ್ ಮಾಡ್ತಾರೆ, ಲೆಜೆಂಡ್ ಯತಿ ಇದಾರೆ, ಯಾಕಂದ್ರೆ ಈ ಮ್ಯಾಚ್ ಅವರು ಮಾಡ್ಲೇಬೇಕು. ಓಕೆ ನೋಡೋಣ, ಯತಿ ಅವರು ಕೂಡ ಒಂದು ಒಳ್ಳೆ ನೇಡ್ ಆಗ್ತಾ ಇದಾರೆ. ಓಕೆ, 144 ಡ್ಯಾಮೇಜ್ ಕಂಪ್ಲೀಟ್ ಆಗಿ ಡೌನ್, ಕ್ರೇಜಿ ಡೌನ್. ಅಲೋಕ್ ಅವರು ಕೂಡ ಒಂದು ಕಿಲ್ ಕನ್ಫರ್ಮ್ ಮಾಡ್ಕೊಂಡ್ರು ಇಲ್ಲಿ. 1v3 ಯತಿ ಮಾಡ್ತಾರ ದೈವಿಕ್ ಬ್ರೋ, 1v3 ಮಾಡ್ತಾರ? ಇಲ್ಲ ಇಲ್ಲ, ಒಟ್ಟಿಗೆ ಇದಾರೆ ಇವ್ರ ಕಡೆ. ಓಪಿ ಒನ್ ನಾಕ್ ಇಲ್ಲಿ, ಓಪಿ ಒನ್ ನಾಕ್ ಮಾತ್ರ ಇಲ್ಲಿ. ಅಂಡ್ ಒನ್ ಮೋರ್ ನಾಕ್ ಆಗುತ್ತಾ? ಏನು ಜಾಸ್ ಮಿಸ್, ಒಳ್ಳೆ ಡ್ಯಾಮೇಜ್ ಹತ್ರ ಆಯ್ತು, ಒಳ್ಳೆ ಡ್ಯಾಮೇಜ್ ಹತ್ರ ಆಗೈತೆ ಬ್ರೋ. ಹೆವಿ ಡ್ಯಾಮೇಜ್ ಕೊಟ್ಟಿದ್ದಾರೆ, ನೇಡಲ್ಲಿ ಏನಾದ್ರೂ ಇಬ್ರು ಕ್ಲಿಯರ್ ಆಗೋ ಚಾನ್ಸ್ ಇದೆನಾ? ಅಂಡ್ ಈಗ 1v2 ಫೈನಲಿ ಖತಮ್. ಅಂಡ್ ಸೂಪರ್ ಆಗಿತ್ತು ಬ್ರೋ, ಕ್ಲಚ್ ಮಾಡಿದ್ರೆ ಮಾತ್ರ ನೆಕ್ಸ್ಟ್ ಲೆವೆಲ್ ಕಾಣಿಸ್ತಾ ಇತ್ತು ನೋಡಕ್ ಮಾತ್ರ. ಬಟ್ ಒಳ್ಳೆ ರೆಡ್ ನಂಬರ್ ಮಾತ್ರ ಕೊಟ್ಟರು.
ಅಂಡ್ ನವ ಯುಗ ಸೊ ಒಳ್ಳೆ ಕಮ್ ಬ್ಯಾಕ್ ಮಾಡ್ಕೊಂಡ್ರು ಇನ್ನೇನ್ ಡೂ ಆರ್ ಡೈ ಮ್ಯಾಚ್ ಅನ್ಕೊಳ್ಳೋ ಅಷ್ಟರಲ್ಲೇ ಅಂಡ್ ಈ ಮ್ಯಾಚ್ ಗೆದ್ದಿದ್ದಿಲ್ಲ ಆದ್ರೆ ಖಂಡಿತವಾಗ್ಲೂ ಇವ್ರಿಗೆ ಅಂಡ್ ತುಂಬಾನೇ ಪ್ರಾಬ್ಲಮ್ ಆಗ್ತಿತ್ತು ಆಗಿ ಬ್ರೋ ಹಾ ಬ್ರೋ ಅಲ್ಲ ಕೇಳಿಸ್ತಿದ್ಯಾ ಹಾ ಈ ಕೇಳಿಸ್ತಾ ಇದೆ ಸಖತ್ತಾಗಿ ಓಕೆ ಓಕೆ ಅಲ್ಲ ಇವ್ರದು ನಾವು ಇವ್ರು ನೋಡಿದ್ವಿ ಅವ್ರದು ರೆಡ್ ನಂಬರ್ಸ್ ನೋಡಿದ್ರೆ ಯಾವ ಲೆವೆಲ್ ಅಲ್ಲಿ ಇತ್ತು ಬಟ್ ನಾಕ್ ಆಗಿದ್ರೆ ಮಾತ್ರ ಇನ್ನೊಂದು ಕಾನ್ಫಿಡೆಂಟ್ ಬಂದಿರೋದು ಖಂಡಿತವಾಗ್ಲೂ ಮಾಡ್ತೀನಿ ಅಂತ ಕ್ಲೋಸ್ ರೇಂಜ್ ಆಡ್ತಾ ಇರೋದು ಅಲೋಕ್ ಹೌದು ಎತ್ತಿಯೋ ನೋಡ್ತಾ ಇದೀವಿ ಕಾಂಟ್ ಅವರು ಕೂಡ ಇಲ್ಲಿ ನೋಡ್ತಾ ಇದೀವಿ ಎಲ್ಲೂ ರೈಟ್ ಇಂದ ಫ್ಲಾಂಕ್ ಬಿಡ್ತಾ ಇದಾರೆ ಇವ್ರು ಕೂಡ ಇವ್ರು ರೈಟ್ ಇಂದ ಅವ್ರು ಲೆಫ್ಟ್ ಇಂದ ಅನ್ನೋ ತರ ಬರ್ತಾರೆ ಅಜಿಬಿಸ್ ಈಗ ಓಎಸ್ ಗೇಮರ್ಸ್ ಗೆ ಮಾತ್ರ ಒಳ್ಳೆ ಏನಂತಾರೆ ಓಕೆ ನಾಕು ಇಲ್ಲಿ ಸೊ ಯು ಕಾಂಟ್ ನಾಕು ಫಿನಿಶ್ ಮಾಡ್ಕೊಂಡಿದ್ದೀರಿ ಕಾಂಟ್ ಅವರು ಕ್ಲಿಯರ್ ಮಾಡ್ಕೊಂಡ್ರು ಹಾಬ್ರ ಬೇರೆ ಏನು ಮಾತಾಡಕ್ ಚಾನ್ಸ್ ಕೊಡಲ್ಲ ಅನ್ಕೋತೀನಿ ಒಳ್ಳೆ ಫೈಟ್ ಅಂದ್ರೆ ಕೊಡ್ತಾವ್ರೆ ನೋಡಕ್ ಎಂಜಾಯ್ ಅಂತ ಸಿಗ್ತಾ ಇತ್ತೆ ಫೋರ್ ಎಚ್ ಪಿ ಲವ್ಯೂರ್ ಉಳ್ಕೊಂಡಿರೋದು ಫೋರ್ ಎಚ್ ಪಿ ಓಕೆ ಇಲ್ಲಿ ಅಲೋಕ್ ಅವರು ಕೂಡ ಡ್ಯಾಮೇಜ್ ಇತ್ತು ಅಂಡ್ ಐಕಾನಿಕ್ ಅವರು ಕೂಡ ಶಾರ್ಟ್ಸ್ ತಗೋತಿದ್ದಾರೆ ಎತ್ತಿಯವ್ರು ಏನ್ ಮಾಡ್ತಾರೆ ನೋಡೋಣ ಎಸ್ ಜಿ ಗೇಮರ್ ಅವರು ಕೂಡ ಇಲ್ಲಿ ನೇಡ್ ಮಾಡೋ ಯತ್ನ ನೇಡ್ ಕೂಡ ಮಾಡಿದ್ದಾರೆ ದೈವಿ ಬ್ರೋ ಓಎಸ್ ಗೇಮರ್ಸ್ ಕಮ್ ಬ್ಯಾಕ್ ಮಾಡ್ಬೋದಾ ಈ ಮ್ಯಾಚ್ ಓಪಿ ಹೆಡ್ ಶಾಟ್ ಗೈಸ್ ರೀ ಓಎಸ್ ಗೇಮರ್ ಕಡೆಯಿಂದ ಒಳ್ಳೆ ಹೆಡ್ ಶಾಟ್ ಕೊಟ್ರು ಒನ್ ಮಾತ್ರ ಬ್ಲಡಿ ಅವರು ಕೂಡ ನಾಕ್ ಆಗಿದ್ದಾರೆ ಓಕೆ ಕ್ರೇಜಿ ಮಾಡ್ತಾರಲ್ಲ ಝೋನ್ ಡ್ಯಾಮೇಜ್ ತಗೊಂಡು ವೇಟ್ ಮಾಡ್ತಾರ ವೇಟ್ ಮಾಡ್ತಾರೆ ಅವ್ರು ಬರಂದನೆ ಹೊರಗಡೆ ಓಕೆ ಸ್ಕೈಲರ್ ಮುಗಲ್ ಒಂದು ನಾಕ್ ಕ್ರೇಜಿ ನಾಕ್ ಅಂತಾನೆ ಹೇಳ್ಬೋದು ಒಂದು ನೆಕ್ಸ್ಟ್ ಲೆವೆಲ್ ನಾಕ್ ಇಲ್ಲಿ ಐಕಾನಿಕ್ ತಗೊಂಡ್ ಇರೋದು ಓ ಐಕಾನಿಕ್ ಐ ಥಿಂಕ್ ಅವ್ರ ನೆಟ್ವರ್ಕ್ ಇಲ್ಲ ಅನ್ಕೋತೀನಿ ಬ್ರೋ ನೆಟ್ವರ್ಕ್ ಇಲ್ಲ ಝೋನ್ ಒಳಗೆ ಹೋಗಿ ಹೊರಗೆ ಬಂದವ್ರೆ ನಿಜ ಕ್ರೇಜಿ ಮ್ಯಾಚ್ ಬ್ರೋ ಇದು ಮಾತ್ರ ಒಳ್ಳೆ ನೆಕ್ಸ್ಟ್ ಲೆವೆಲ್ ಲಿಮಿಟೆಡ್ ಅಮೌ ಒನ್ ಸೈಡ್ ಅಂಟರ್ ಹೈ ಬ್ರೋ ವೆಲ್ಕಮ್ ಟು ಸ್ಟ್ರೀಮ್ ಗೈಸ್ ಇದು ಲಿಮಿಟೆಡ್ ಅಮೌ ಓಕೆ ನಮ್ಮ ಕೋಟ್ಲೆ ಜಮರ್ ಫ್ಯಾನ್ ಕ್ಲಬ್ ಬ್ರೋ ಸಿಎಸ್ ಬ್ರೋ ಊಟ ಆಯ್ತು ಅಂತ ಕೇಳ್ತಾ ಇದಾರೆ ಯಾರ್ದು ಬ್ರೋ ನಂದ ಈಗ ತಾನೇ ಬಂದಲ್ಲ ಬ್ರೋ ಆಫೀಸ್ ಇಂದ ನಾನು ಬಂದ ತಕ್ಷಣ ಸ್ಟಾರ್ಟ್ ಮಾಡಿದ್ವಿ ಒಂಥರ ಸ್ಲೋ ಲೈಕ್ ಮ್ಯಾಚ್ ಹೆಂಗ್ ಕಾಣ್ತಾ ಇದೆ ಅಂದ್ರೆ ನನಗೆ ಒಂಥರ ಸ್ಲೋ ಪೊಸಿಷನ್ ತರ ಕಾಣಿಸ್ತಿದೆ ಸ್ಲೋ ಆಗಿ ಬಂದ್ರು ಆಮೇಲೆ ಸಡನ್ ಆಗಿ ಇವ್ರು ರೈಸ್ ಆದ್ರು ಆಮೇಲೆ ಒಂದ್ ಇವ್ರು ಒಂದ್ ಇವ್ರು ಬಟ್ ಇಲ್ಲಿ ಯಾರು ಈ ಮ್ಯಾಚ್ ಮಾತ್ರ ನಿನ್ನೆ ತರನೇ ಇರುತ್ತೆ ಹಾ ಖಂಡಿತವಾಗ್ಲು ಟೀಮ್ ಕರ್ನಾಟಕ ಅವ್ರ ಮ್ಯಾಚ್ ಆದಂಗ ಆಗುತ್ತೆ ಅಂಡ್ ವಿಜಾರ್ಡ್ಸ್ ಟೀಮ್ ಕೂಡ ಓಪಿ ಲೆವೆಲ್ ಆಡಿದ್ರು ಬ್ರೋ ಅವರು ಇವರದು ಕಿಲ್ಸ್ ನೋಡಿದ್ರಾ ಆಲ್ರೆಡಿ 10 ಕಿಲ್ಸ್ ತಗೊಂಡಿದ್ದಾರೆ ಓ ಓಪಿನೇ ಆಡವ್ರೆ ಇವರಿಬ್ರು ಮಾತ್ರ ಅಂಡ್ ಅಲ್ಲಿ ಲೆಜೆಂಡ್ ಇನ್ನೊಂದು ಸ್ವಲ್ಪ ಟೀಮ್ ಸಪೋರ್ಟ್ ಕೊಟ್ರೆ ಸಖತ್ತಾಗಿರುತ್ತೆ ಅನ್ಕೋತೀನಿ ಈ ಮ್ಯಾಚ್ ಗೆಲ್ಲಬೇಕು ಅಂದ್ರೆ ಅಂಡ್ ಲೆಜೆಂಡ್ ತುಂಬಾನೇ ಸಪೋರ್ಟ್ ಕೊಡ್ಬೇಕಾಗುತ್ತೆ ಟೀಮ್ಗೆ ಚಾನ್ಸಸ್ ಇತ್ತು ಬಟ್ ನಾಕ್ ಆಗ್ಲಿಲ್ಲ ಇಲ್ಲಿ ಕೂಡ ಅಂಡ್ ಇದು ಡೂ ಆರ್ ಡೈ ಈ ಡೂ ಆರ್ ಡೈ ಆಗಿರೋ ಮ್ಯಾಚ್ ಬ್ರೋ ಈ ಡೂ ಆರ್ ಡೈ ಆಗಿರೋ ಕಾರಣಕ್ಕೆ ವೇಟ್ ಮಾಡ್ಕೊಂಡಾದ್ರೂ ಆಡ್ತಾರೆ ಕೊನೆವರೆಗೂ ನೋಡ್ಕೊಂಡು ಸ್ಲಾಮಿನ್ ಆಗ್ತಾ ಇರ್ಲಿ ಏನಾದ್ರೂ ಬೀಳುತ್ತೆ ಅಪೋನೆಂಟ್ ಅಲ್ಲಿ ಕೂಡ ಅವ್ರ ಹತ್ರ ಎ ಡಬ್ಲ್ಯೂ ಎಫ್ ಇದೆ ಎಲ್ಲರಿಗೂ ಕೂಡ ಒಂದು ಒಳ್ಳೆ ಡ್ಯಾಮೇಜ್ ಕೂಡ ಕೊಟ್ಟಿದ್ರು ಇಲ್ಲಿ ಮಿಸ್ಟರ್ ಬ್ಲಡಿ ಅವರು ಕೂಡ ಒಂದು ಒಳ್ಳೆ ಡ್ಯಾಮೇಜ್ ಓಕೆ ಅಡ್ವಾಂಟೇಜ್ ಒಂದ್ ಸರ್ತಿ ಫೈರ್ ಮಾಡಿ ಮೂರ್ ಬುಲೆಟ್ ಬರುತ್ತಲ್ವಾ ಬ್ರೋ ಸೊ ಅಂಡ್ ಗ್ಯಾಪ್ ಅಲ್ಲಿ ಒಂದ್ ಬುಲೆಟ್ ಎಡ್ಗೂ ಹೋಗುತ್ತೆ ಸೊ ಅದೊಂದು ಒಳ್ಳೆ ಅಡ್ವಾಂಟೇಜ್ ಇವ್ರ ಹತ್ರ ಕೂಡ ಡ್ಯಾಮೇಜ್ ಒಳ್ಳೆ ಡ್ಯಾಮೇಜ್ ಬ್ರೋ ಒಳ್ಳೆ ಡ್ಯಾಮೇಜ್ ಸೊ ಇನ್ನೊಬ್ರು ಯಾರೋ ನೇಡ್ ಮಾಡ್ತಿದ್ರು ಓಕೆ ಬ್ಲಡಿ ಅವ್ರು ಕೊತ್ತಿದ್ರು ಬ್ಲಡಿ ಅವ್ರು ಕೂಡ ನೇಡ್ ಮಾಡ್ತಾ ಇದಾರೆ ಕಾಂಟ್ ಅವರು ಕೂಡ ಇವ್ರು ಕಾಂಟ್ ಅವ್ರು ಕೂಡ ಮುಂದೆ ಎನಿಮಿ ಬ್ಲೂ ಅಲ್ಲಿ ಕೂಡ ಹಾಕೊಂಡಿದ್ದಾರೆ ಕೂಡ ನಾಕ್ ಆಗಿದ್ದಾರೆ
ಹಲೋ ಕೂಡ ನಾಕಿಲಿ ಸೊ ನನ್ಗನ್ಸುತ್ತೆ ದಯವಿಟ್ಟು ಇನ್ನು ಹೇಳಕ್ಕಾಗಲ್ಲ, 1v4 ಕೂಡ ಕ್ಲಚ್ ಮಾಡ್ಬಿಡ್ಬೋದು, ನೇಡಲ್ ಕೂಡ ಖತಮ್ ಆಗ್ಬೋದು ಹಂಗೆ. ಅರೆ ಒಂದು ಹಾಕಿಲಿ ಅಂಡ್ ಫೈನಲಿ ಓಎಸ್ ಗೇಮರ್ಸ್ ಓಪಿ ಗೈತಿಲಿ ಓಪಿ ಅಂತ ಹೇಳೋದು ಕ್ರೇಜಿ ಗೇಮ್ ಮಾತ್ರ ಇಲ್ಲಿ ಓಎಸ್ ಗೇಮರ್ ಕಡೆಯಿಂದ ನೆಕ್ಸ್ಟ್ ಲೆವೆಲ್ ಅಂಡ್ ಸಖತ್ ಆಗಿತ್ತು. ಸೊ ನಿನ್ನೆ ತರನೇ ಆಯ್ತು, ವಿಜಾರ್ಡ್ಸ್ ಆದ್ರು ಇವತ್ತು ಓಎಸ್ ಗೇಮರ್ಸ್ ಅಂಡ್ ನೆಕ್ಸ್ಟ್ ಲೆವೆಲ್ ಗೈಸಿಲಿ ಗೇಮರ್ ಓಎಸ್ ಗೇಮ್ ಅವರ ಇಲ್ಲಿ 13 ಕಿಲ್ಸ್ ಮಾಡಿದ್ದಾರೆ, 5000 ಡ್ಯಾಮೇಜ್. ಇಲ್ಲಿ ಎತ್ತಿಯವ್ರಿಗೆ ಕೂಡ 10 ಕಿಲ್ಸ್ 5700 ಡ್ಯಾಮೇಜ್ ಕೊಟ್ಟಿದ್ರು. ಬಟ್ ಇಲ್ಲಿ ಮಾನ್ಸರ್ ಆಫ್ ದ ಮ್ಯಾಚ್, ಹೈಯೆಸ್ಟ್ ಟ್ರಿಗರ್ ಆಫ್ ದ ಮ್ಯಾಚ್ ಅಂತಾನೆ ಹೇಳ್ಬೋದು ನಮ್ಮ ಓಎಸ್ ಗೇಮರ್ ಅವರು. ಓಎಸ್ ಇಚ್ ಸ್ಪೋರ್ಟ್ಸ್ ಕಡೆಯಿಂದ ಆಡ್ತಿರೋದು, ಒಂದು ಒಳ್ಳೆ ಕ್ರೇಜಿ ಗೇಮ್ ಪ್ಲೇ ಇತ್ತು ನೋಡಕ್ಕೆ. ನೆಕ್ಸ್ಟ್ ಲೆವೆಲ್ ಗೇಮ್ ಪ್ಲೇ ನೋಡಿದ್ರು.